ನಮಸ್ತೆ ಫ್ರೆಂಡ್ಸ್, ಶುಂಠಿ ಟೀ. ಇವತ್ತು ಶುಂಠಿ ಟೀ ರೆಸಿಪಿ ನೋಡೋಣ. ಮೊದಲಿಗೆ ಒಂದು ಡಬ್ರಿ ತೊಗೊಂಡಿದ್ದೀನಿ. ಅದಕ್ಕೆ 2 ಲೋಟ ನೀರು ಬಿಸಿ ಆದ ನಂತರ 2 ಸ್ಪೂನ್ ಸಕ್ಕರೆ, ಎರಡು ಸ್ಪೂನ್ ಚಹಾ ಪುಡಿ, ಇದು ಕುದಿ ಬರಬೇಕು, ಚೆನ್ನಾಗಿ ಬಿಸಿಯಾಗಿ. ಅಷ್ಟೊತ್ತಿಗೆ ಶುಂಠಿನ ನಾನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಜಜ್ಕೋಬೇಕು. ಆಮೇಲೆ ಈ ಜಜ್ಕೊಂಡಿರೋಂಥ ಶುಂಠಿನ ಟೀಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಟೀ ಕುದೀತಾ ಇದೆ. ಈ ಟೀ ಡಿಕಾಕ್ಷನ್ ಕುದ ನಂತರ ಇದಕ್ಕೆ ನಾನೊಂದು ಗ್ಲಾಸು ಹಾಲು ಇಟ್ಕೊಂಡಿದ್ದೀನಿ. ಇದಕ್ಕೆ ಹಾಲು ಹಾಕೋಣ. ಆಗಾಗ ಸ್ಪೂನಲ್ಲಿ ಹಿಂಗೆ ತಿರುಗಿಸ್ಕೊಡ್ಬೇಕು. ನೋಡಿ, ಕುದಿ ಬಂದಮೇಲೆ ಚೂರು ಸ್ಪೂನಲ್ಲಿ ತಿರುಗಿಸ್ಕೊಟ್ಟು ಇದನ್ನು ನಾವು ಸೋಸ್ಕೊಂಡ್ರೆ ಶುಂಠಿ ಟೀ ರೆಡಿ ಆಗುತ್ತೆ. ನೋಡಿ, ಈಗ ನಾನು ಆಗಿದೆ. ಟೀನ ಇವಾಗ ಸೋಸ್ಕೊತೀನಿ. ಗಂಟ್ಲಿಗೆ, ಕೆಮ್ಮಿಗೆ, ನೆಗಡಿಗೆ ಎಲ್ಲ ತುಂಬ ಒಳ್ಳೆಯದು ಇದು ಶುಂಠಿ ಟೀ. ನೀವು ಟ್ರೈ ಮಾಡಿ. ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಅದು ಈ ಕೊರೋನಾ ಟೈಮಲ್ಲಿ ಶುಂಠಿ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ಗಂಟ್ಲಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶುಂಠಿ ಟೀ. ಇದನ್ನು ಬಿಸ್ಕೆಟ್ ಜೊತೆಗೆ ನೀವು ಸರ್ವ್ ಮಾಡ್ಬೋದು. ಬಿಸಿ ಬಿಸಿಯಾದ ಶುಂಠಿ ಟೀ ರೆಡಿಯಾಗಿದೆ. Thanks for watching.